ನವೀನ್ ಪೆರೇರಾ ಸುರತ್ಕಲ್. ನನ್ನ ಕವಿತೆ ಹೆಸರು ಒಂದು ಬೆಕ್ಕಿನ ಕತೆ. ಒಂದು ಬೆಕ್ಕಿನ ಕತೆ. ಊರ ಹೊರಗಿನ ಪಾಳು ಬಾವಿಗೆ ಬಿದ್ದು ಬೆಕ್ಕೊಂದು ಸತ್ತಿದೆ. ಊರ ಹೊರಗಿನ ಪಾಳು ಬಾವಿಗೆ ಬಿದ್ದು ಬೆಕ್ಕೊಂದು ಸತ್ತಿದೆ. ಬೆಕ್ಕು ಹೆಜ್ಜೆ ತಪ್ಪುವುದೇ, ಬೆಕ್ಕು ಹೆಜ್ಜೆ ತಪ್ಪುವುದೇ. ಊರ ನಾಲಿಗೆಗಳು ಸುದ್ದಿಯ ಕಾಡ್ಗಿಚ್ಚು ಹಚ್ಚಿವೆ. ಬೆಕ್ಕು ಊರು ಬಿಟ್ಟು ಹೊರಗೆ ಯಾಕೆ ಹೋಗ್ಬೇಕಿತ್ತು? ಯಾಕೆ ಹೋಗ್ಬೇಕಿತ್ತು? ಬೆಕ್ಕು ಊರು ಬಿಟ್ಟು ಹೊರಗೆ ಯಾಕೆ ಹೋಗ್ಬೇಕಿತ್ತು? ಕಣ್ಣುಗಳು ಹುಬ್ಬೇರಿಸಿವೆ. ಇದು ರೇಪ್ ಅಂಡ್ ಮರ್ಡರ್, ಇದು ರೇಪ್ ಅಂಡ್ ಮರ್ಡರ್. ಬೆರಳುಗಳು ಯಾರ್ಯಾರನ್ನು ತೋರಿಸ್ತಿವೆ? ಯಾರ್ಯಾರನ್ನು ತೋರಿಸ್ತಿವೆ? ಬೆಕ್ಕು ಸತ್ತದ್ದು ಊರ ಹೊರಗಿನ ಪಾಳು ಬಾವಿಯಲ್ಲಿ, ನಮ್ಮ ಮನೆ ಬಾವಿಯಲ್ಲಿ ಅಲ್ಲವಲ್ಲ. ಊರಿಗೆ ಊರೇ ಸಮಾಧಾನದ ನಿಟ್ಟುಸಿರು ಬಿಟ್ಟಿದೆ. ಬೆಕ್ಕು ಸತ್ತದ್ದು ಊರ ಹೊರಗಿನ ಪಾಳು ಬಾವಿಯಲ್ಲಿ, ನಮ್ಮ ಮನೆ ಬಾವಿಯಲ್ಲಿ ಅಲ್ಲವಲ್ಲ. ಊರಿಗೆ ಊರೇ ಸಮಾಧಾನದ ನಿಟ್ಟುಸಿರು ಬಿಟ್ಟಿದೆ. ಕಾಲಚಕ್ರ ಉರುಳಿದೆ, ಊರಿಗೆ ಬರಗಾಲ ಬಂದಿದೆ. ಕಾಲಚಕ್ರ ಉರುಳಿದೆ, ಊರಿಗೆ ಬರಗಾಲ ಬಂದಿದೆ. ಯಾರ ಮನೆ ಬಾವಿಯಲ್ಲೂ ಒಂದು ಹನಿ ನೀರಿಲ್ಲ. ಆದರೆ ಏನು ಆಶ್ಚರ್ಯ, ಊರ ಹೊರಗಿನ ಬೆಕ್ಕು ಸತ್ತ ಬಾವಿಯಲ್ಲಿ ನೀರು ಒಸರುತ್ತಿದೆ. ಆದರೆ ಏನು ಆಶ್ಚರ್ಯ, ಊರ ಹೊರಗಿನ ಬೆಕ್ಕು ಸತ್ತ ಬಾವಿಯಲ್ಲಿ ನೀರು ಒಸರುತ್ತಿದೆ. ನಾಲಗೆಗಳೀಗ ಯೂಟರ್ನ್ ಹೊಡೆದಿವೆ. ನಾಲಗೆಗಳೀಗ ಯೂಟರ್ನ್ ಹೊಡೆದಿವೆ. ಊರನ್ನು ಬರಗಾಲದಿಂದ ರಕ್ಷಿಸಲು ಬೆಕ್ಕು ಆತ್ಮಾಹುತಿಗೈದಿದೆ. ಊರನ್ನು ಬರಗಾಲದಿಂದ ರಕ್ಷಿಸಲು ಬೆಕ್ಕು ಆತ್ಮಾಹುತಿಗೈದಿದೆ. ಕಣ್ಣುಗಳು ಬೆರಳುಗಳು ಸೇರಿ ಬೆಕ್ಕಿಗೆ ಗುಡಿಗಟ್ಟುತ್ತಿವೆ. ಊರ ಜನ ಅದೆಷ್ಟು ನೀರು ಸೇದಿದರೂ ಈ ಬಾವಿ ಮಾತ್ರ ಬತ್ತುತ್ತಿಲ್ಲ. ಊರ ಜನ ಅದೆಷ್ಟು ನೀರು ಸೇದಿದರೂ ಈ ಬಾವಿ ಮಾತ್ರ ಬತ್ತುತ್ತಿಲ್ಲ. ಬೆಕ್ಕಿನ ಮರಿಗಳಿಗೆ ಮಾತ್ರ ಗೊತ್ತು ಈ ಬಾವಿಯ ಗುಟ್ಟು. ಬೆಕ್ಕಿನ ಮರಿಗಳಿಗೆ ಮಾತ್ರ ಗೊತ್ತು ಈ ಬಾವಿಯ ಗುಟ್ಟು. ಊರ ಜನ ಸೇದುತ್ತಿರುವುದು ತಮ್ಮ ಕಣ್ಣೀರೆಂದು. ಊರ ಜನ ಸೇದುತ್ತಿರುವುದು ತಮ್ಮ ಕಣ್ಣೀರೆಂದು. ಧನ್ಯವಾದಗಳು.